ಮಹಾಶಿವರಾತ್ರಿ ನಿಮಿತ್ತ ಉಚಿತ ಆರೋಗ್ಯ ಶಿಬಿರ ಜರುಗಿತು. ಮಹಾಶಿವರಾತ್ರಿಯ ಗುರುಕೃಪಾ ಹಾಸ್ಪಿಟಲ್ ವತಿಯಿಂದ ಉಚಿತ ಆರೋಗ್ಯ ಶಿಬಿರ ಮನಗುತಿ ಗ್ರಾಮದಲ್ಲಿ ಜರುಗಿತು. ಹುಕ್ಕೇರಿ ತಾಲೂಕಿನ ಮನಗುತಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಆವರಣದಲ್ಲಿ ಡಾಕ್ಟರ್ ಅಮೋಲ್ ಮಹಾನಿಂಗ್ ಶಿರಗುಪ್ಪಿ, ಡಾಕ್ಟರ್ ನಯೀಂ ಪಟೇಲ್ ಅವರು ಚಿಕಿತ್ಸೆಗೆ ಬಂದಂತಹ ಸಾರ್ವಜನಿಕರನ್ನು ಚಿಕಿತ್ಸೆ ಮಾಡಿ ಸಲಹೆ ಸೂಚನೆ ನೀಡಿ ಉಚಿತವಾಗಿ ಔಷಧಗಳನ್ನು ನೀಡಿದರು. ನಂತರ ಮಾತನಾಡಿದ ಡಾಕ್ಟರ್ ಅಮೋಲ್ ಮಹಾನಿಂಗ್ ಶಿರಗುಪ್ಪಿ, ಶ್ರೀ ಮಲ್ಲಿಕಾರ್ಜುನ್ ದೇವಾಲಯ ಸಹಾಯಕರೊಂದಿಗೆ 300ಕ್ಕಿಂತ ಅಧಿಕ ಪೇಷಂಟ್ಗಳನ್ನು ಚಿಕಿತ್ಸೆ ಮಾಡಿದ್ದೇವೆ. ರಕ್ತ ಕಮ್ಮಿ ಇರುವುದು ಹಾಗೂ ಕೀಲು ನೋವುಗಳು ಪೇಷಂಟ್ಗಳು ಜಾಸ್ತಿ ಸಿಕ್ಕಿವೆ ಎಂದು ಹೇಳಿದರು. ಹಾಗೂ ಇನ್ನೊಬ್ಬರು ಡಾಕ್ಟರ್ ನಯೀಂ ಪಟೇಲ್ ಮಾತನಾಡಿ, ಗ್ರಾಮೀಣ ಜನರು ಏನಾದರೂ ಸಣ್ಣ ಸಮಸ್ಯೆಗಳಾದರೆ ಮಾತ್ರೆಗಳನ್ನು ತೆಗೆದುಕೊಂಡು ಮನೆಯಲ್ಲೇ ಇರುತ್ತಾರೆ. ಇದರಿಂದ ತಮ್ಮ ಆರೋಗ್ಯವು ಕೇವಲ 1 ಅಥವಾ 2 ದಿನ ಮಾತ್ರ ಕಮ್ಮಿಯಾಗುತ್ತದೆ. ಇದರಿಂದ ಸಮಸ್ಯೆ ಬಗೆಹರಿಯಲ್ಲ. ಆದ್ದರಿಂದ ಗ್ರಾಮೀಣ ಜನರು ತಮ್ಮ ಫ್ಯಾಮಿಲಿ ವೈದ್ಯರಿಗೆ ಅಥವಾ ಮತ್ತೆಲ್ಲಿಯೋ ಇದ್ದಂತಹ ಸಮಸ್ಯೆಗಳನ್ನು ತೋರಿಸಿ ಚಿಕಿತ್ಸೆ ಪಡೆಯಬೇಕು ಎಂದು ಹೇಳಿದರು. ಗ್ರಾಮಸ್ಥರು ಗುರುಕೃಪಾ ಹಾಸ್ಪಿಟಲ್ ಕಾರ್ಯವೈಖರಿಗಳಿಗೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಮನೀಷಾ ರಮೇಶ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಸದಸ್ಯರು ಮಹಾನಿಂಗ್ ಶಿರಗುಪ್ಪಿ, ಗ್ರಾಮ ಪಂಚಾಯಿತಿ ಸದಸ್ಯರು ರಮೇಶ್ ಭೀಮರಾವ್ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾಧು ಜಿಪ್ರಿ ಪಾಟೀಲ್, ವಿಠಲ್ ಒಕೋಜಿ, ಕಿಶನ್ ಜವಾನ್, ಸಂಜು ಮಡಲ್ಗಿ, ವಿಲಾಸ್ ನಾರ್ವೇಕರ್, ರಾಜೇಂದ್ರ ಹಟ್ಟಿ, ರಮೇಶ್ ಸಾಕಾರಾಮ್ ಪಾಟೀಲ್, ಸತೀಶ್ ಮಾರುತಿ ಮಂಡಲೆ, ಗ್ರಾಮಸ್ಥರು ಹಾಗೂ ಗುರುಕೃಪಾ ಹಾಸ್ಪಿಟಲ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಕಲ್ಲಪ್ಪ ಪಾಮ್ನಾಯಕ್, ಕರ್ನಾಟಕ ಸೂಪರ್ ಫಾಸ್ಟ್ ನ್ಯೂಸ್, ಯಮಕನ ಮರಡಿ. ಅಂದರೆ ಯೂಶ್ವಲಿ ಏನಾಗುತ್ತೆ, ಇದೊಂದು ಹೆಲ್ತ್ ಕ್ಯಾಂಪ್ ನಾವು ಇಟ್ಟಿದ್ದ ಕಾರಣ ಮತ್ತು ಇದಕ್ಕೆ ಬೆನಿಫಿಷಿಯಲ್ ಏನಂತಂದರೆ, ಹಳ್ಳಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಜನರೇನು ಮಾಡ್ತಾರೆ, ಆಸ್ಪತ್ರೆಗೆ ಡಾಕ್ಟರ್ಸ್ ಕಡೆ ಜಾಸ್ತಿ ಹೋಗೋದಿಲ್ಲ. ಏನಾದರೂ ತರಾಸಾತಂದರೆ, ಹೆಡೇಕ್ ಆಯಿತು, ಏನಾರೇ ಆಯಿತು ಅಂತಂದರೆ ಮಾತ್ರೆ ತೊಗೋತಾರೆ, ಮೆಡಿಕಲ್ ಸ್ಟೋರ್ನಿಂದ ಮನೆಯಲ್ಲಿ ಆರಾಮ್ ಮಾಡ್ತಾರೆ. ಈ ಕಾರಣದಿಂದ ಅವನೇನು ಮಾಡ್ತಾರೆ, ಸೀರಿಯಸ್ ಆಗಿ ನಾಳೆಗೆ ಬಿ ಪಿ ಜಾಸ್ತಿ ಆಗಿ, ಶುಗರ್ ಜಾಸ್ತಿ ಆಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗುವಂಥ ಪರಿಸ್ಥಿತಿ ಬರ್ತದೆ. ನಾವೊಂದು ಉಚಿತ ಆರೋಗ್ಯ ಶಿಬಿರ ಇಟ್ಟದ ಕಾರಣ ಏನಂದರೆ, ಯಾರಾದರೂ ಬಡವರ ಜನ ಇರ್ತಾರೆ ಅಥವಾ ಊರಿನ ಜನ ಇರ್ತಾರೆ, ಸೊ ಈ ಶಿಬಿರದಲ್ಲಿ ಉಚಿತವಾಗಿ ಭಾಗವಹಿಸಿ ಕಂಡು ಹಿಡ್ಕೋಬೋದು. ನಾವು ಅವ್ರಿಗೇನು ರೋಗ ಇದೆ, ಬಿ ಪಿ ಜಾಸ್ತಿ ಆಗಿದೆ ಅಥವಾ ಶುಗರ್ ಜಾಸ್ತಿ ಆಗಿದೆ, ಅದರ ಪ್ರಕಾರ ಅವ್ರು ಮುಂದಿನ ಟ್ರೀಟ್ಮೆಂಟ್ ತೊಗೋಬೋದು. ಒಮ್ಮಿಂದೊಮ್ಮೆ ಜಾಸ್ತಿ ಆಗಿ ಸೀದಾ ಅಡ್ಮಿಟ್ ಆಗೋಕ್ಕಿಂತ ಇದು ಬೆಟರ್ ಅನ್ಸುತ್ತೆ. ಮತ್ತು ಈಗ ನಾವು ಎಷ್ಟೇ ಮಂದಿಗೆಲ್ಲ ಚೆಕಪ್ ಮಾಡಿದ್ದೇವಲ್ಲ, ಭಾಳ ಜನರಿಗೆ ಬ್ಲಡ್ ಕಡಿಮೆ ಇದೆ, ಭಾಳ ಜನರಿಗೆ ಬಿ ಪಿ ಜಾಸ್ತಿ ಇದೆ, ಶುಗರ್ ಜಾಸ್ತಿ ಇದೆ, ಅವರಿಗೂ ಗೊತ್ತೇ ಇಲ್ಲ. ಸೊ ಈ ಥರ ಅವ್ರಿಗೆ ಒಂದು ಅನುಕೂಲ ಆಗುತ್ತೆ, ಒಂದು ಬೆನಿಫಿಟ್ ಆಗುತ್ತೆ, ಅವ್ರು ತಮಗೆ ಗೊತ್ತಾಗಿ ತನ್ನ ಮುಂದಿನ ಚಿಕಿತ್ಸೆ ಅವ್ರು ಪ್ರಾಪರ್ಲಿ ತೊಗೋಬೋದು ಅಂತ. ಮುಂದೆ ಅಂದರೆ ನಮ್ಮದಾದೇ ಆಸ್ಪತ್ರೆ ಇದೆ, ಈಗ ಉಚಿತ ಆರೋಗ್ಯ ಶಿಬಿರಲ್ಲಿ ನಾವು ಜಾಸ್ತಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನಾವು ಜಸ್ಟ್ ಕಂಡು ಹಿಡಿಬೋದು, ಒಂದು ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ಬೋದು. ಅದಾದ ನಂತರ ಅವ್ರು ನಮ್ಮ ಆಸ್ಪತ್ರೆಗೆ ಬಂದರೆ ಅವರಿಗೆ ಎಲ್ಲ ಥರದ ಅನುಕೂಲತೆಗಳನ್ನು ಕೊಡ್ತೇವೆ. ಈಗ ನಮ್ಮದೊಂದು ಹಾಸ್ಪಿಟಲ್ ಇದೆ ಬೆಳಗಾವಿಯಲ್ಲಿ, ಗುರುಕೃಪಾ ಹಾಸ್ಪಿಟಲ್ ಅಂತ, ಅದರಲ್ಲಿ ನಾವು ಎಲ್ಲ ಥರದ ಚಿಕಿತ್ಸೆಗಳು, ಎಲ್ಲ ಥರದ ಸೌಕರ್ಯಗಳಿದ್ದಾವೆ. ಜನರಲ್ ಮೆಡಿಸಿನ್ಸ್ ನಂತರ ಹಿಡಿದು ಓ ಬಿ ಜಿ, ಗೈನೆಕ್, ಆಪ್ಸೆಟಿಕ್, ಆರ್ಥೋಪೆಡಿಕ್ ಎಲ್ಲ ಥರದ ಇದ್ದಾವೆ, ಸೇವೆಗಳನ್ನ ಕೊಡ್ತೇವೆ. ಸೊ ಅದ್ರಿಗೆ ಯಾವ ಪೇಷಂಟ್ ಯಾವ ಕಂಡೀಷನಲ್ಲಿ ಫಾಲೋ ಆಗುತ್ತೆ ಅದ್ರ ಪ್ರಕಾರ ನಾವು ಅದನ್ನು ಟ್ರೀಟ್ಮೆಂಟ್ ಮುಂದೆಲ್ಲ ಹಾಸ್ಪಿಟಲ್ನಲ್ಲಿ ಮುಂದುವರಿಸ್ತೇವೆ. ಈಗ ಒಂದು ಫಾರ್ ಎಕ್ಸಾಂಪಲ್, ಈಗ ಒಂದು ಪೇಷಂಟಿಗೆ ಎಚ್ ಬಿ ಕಡಿಮೆ ಆಗಿದೆ, ಸೊ ಅಲ್ಲಿ ಕರ್ಕೊಂಡು ಹೋಗಿ ಅವ್ರಿಗೆ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ, ಎಚ್ ಬಿ ಕಡಿಮೆ ಆಗೋದಕ್ಕೆ ಕಾರಣ ಏನು, ಅದು ಕಾರಣ ಕಂಡಿಡಿದು ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿ ಅವ್ರಿಗೆ ಆರಾಮ ಮಾಡಿ ಆಮೇಲೆ ಮನೆಗೆ ಕಳಿಸ್ತೇವೆ. ಆರೋಗ್ಯ ಅಂತಂದರೆ ಅವರು ಯಾರು 40 ವಯಸ್ಸು ಮೇಲೆ ಇರ್ತಾರಲ್ಲ, ಅವ್ರು ಪ್ರಾಪರ್ಲಿ ತಮ್ಮದು ಬಿ ಪಿ, ಶುಗರನ್ನು ವಾರಕ್ಕೆ ಒಂದ್ಸಲ ಅಥವಾ ತಿಂಗಳಿಗೆ 1-2 ಸಲ ಡಾಕ್ಟರ್ ಕಡೆ ಹೋಗಿ ತಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂತಿರ್ಬೇಕು. ಏನಾದರೂ ಅದು ಸಣ್ಣ ಪುಟ್ಟ ಕಾಯಿಲೆದ ಅಂಶ ಏನಾದ್ರು ಮೈಯಲ್ಲಿ ಕಾಣ್ತಾ ಇದೆ, ಜಸ್ಟ್ ಅಶಕ್ತಿ ಬರ್ತಾ ಇದೆ, ಕೈ ಕಾಲಲ್ಲಿ ಜುಮ್ ಜುಮ್ ಬರ್ತಾ ಇದೆ, ವಯಸ್ಸಾದವರೆಲ್ಲ ಈ ಥರ ತಮ್ಮ ಶುಗರ್ ಬಿ ಪಿ ಅನ್ನೋದು ಕಂಟಿನ್ಯೂಸ್ ಚೆಕ್ ಮಾಡಿಸ್ಕೊಂತಿದ್ರೆ ಅಂದರೆ ಅವ್ರಿಗೆ ಮುಂದೆ ಏನು ಪ್ರಾಬ್ಲಮ್ಸ್ ಬರೋದಿಲ್ಲ. ಸೊ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊತಿರ್ಬೇಕು. ಭಾಳಷ್ಟು ಹೆಣ್ಮಕ್ಕಳಲ್ಲಿ ಏನಾಗುತ್ತೆ, ರಕ್ತ ಕಡಿಮೆ ಇರುತ್ತೆ. ಸೊ ಅವ್ರು ಏನಾದ್ರ ಬಗ್ಗೆ ಕಾಳಜಿ ಕೊಡೋದಿಲ್ಲ, ಏನಪ್ಪ ಅಶಕ್ತಿ ಆಗ್ತಾ ಇದೆ, ಏನಾರು ಆಗ್ತಾ ಇದೆ ಅಂತ ಒಂದೆರಡು ಮಾತ್ರೆ ತೊಗೋದಾದ್ರೆ ಕಡಿಮೆ ಆಗ್ತೈತೆ. ಈ ಥರ ಮಾಡಿ ಸಿವಿಯರ್ಲಿ ಯಾವಾಗ ಎಚ್ ಬಿ ಅವ್ರದ್ದು 5.4 ಆಗ್ತಲ್ಲ ಅವಾಗ ಆಸ್ಪತ್ರೆಗೆ ಬರ್ತಾರೆ. ಅದರ ಬದಲು ನಿಮ್ಗೆ ಯಾವಾಗ ರೋಗದಾಗ ಲಕ್ಷಣ ಕಾಣ್ತಾವಲ್ಲ ಅವಾಗ ಅದ್ರ ಚಿಕಿತ್ಸೆ ನೀವು ಮಾಡ್ಕೊಂಡ್ರೆ, ಅಂದರೆ ಟೆಸ್ಟಿಂಗ್ ಮಾಡ್ಸ್ಕೊಂಡ್ರೆ ನೀವು ಆರಾಮಾಗಿರ್ತೀರ. ಸೊ ನಂದು ನನ್ನೊಂದು ಹೇಳೋದು ಇದೇನೆಂದರೆ, ಯಾವಾಗೂ ನಿಮ್ಗೆ ಏನಾದರೂ ಒಂಥರ ಕಾಯಿಲೆ ಇದೆ ಅಥವಾ ಏನಾರೇ ಒಂದು ಇನ್ಫೆಕ್ಷನ್ ಏನು ಅನಿಸ್ತಿದಲ್ಲ, ಆಗಿಂದಾಗಲೇ ನಿಮ್ಮ ಡಾಕ್ಟ್ರಿಗೆ ನೀವು ಸಂಪರ್ಕಿಸಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ತೊಗೋಬೇಕು. ಅದನ್ನು ನೀವು ಮೈ ಮೇಲೆ ತೊಗೊಂಡು ಜಾಸ್ತಿ ತರಾಸು ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಬರೋ ಬದಲು ನಿಮ್ಮ ಲೋಕಲ್ ಡಾಕ್ಟರ್ ಹತ್ರ ಹೋಗಿ ಅಲ್ಲೇ ತೋರಿಸ್ಕೊಂಡು ನೀವು ಈ ಚಿಕಿತ್ಸೆ ತೊಗೊಂಡ್ರೆ ಭಾಳ ಒಳ್ಳೆಯದು. ಮೊದಲನೇದಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮಲ್ಲಿಕಾರ್ಜುನ್ ಜಾತ್ರಾ ಕಮಿಟಿಯವರು ಇಷ್ಟು ನಮ್ಗೆ ಸಪೋರ್ಟ್ ಮಾಡಿದಾರಂದರೆ ಇವತ್ತಿನ ದಿನ ಈ ಕ್ಯಾಂಪ್ ಇಷ್ಟು ಸಕ್ಸಸ್ಫುಲ್ ಆಗಿದೆ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ
ಮಾರ್ನಿಂಗ್ ಸಿಗುತ್ತೆ ಅಂದರೆ ನಮ್ಮ ತಂದೆಯವರಿಗೆ ಧನ್ಯವಾದ ಸಲ್ಲಿಸಿ ಇಷ್ಟಪಡ್ತೀನಿ. ಹಾಗೆಯೇ ರಮೇಶ್ ಪಾಟೀಲ್ ಗ್ರಾಮ ಪಂಚಾಯತಿ ಸದಸ್ಯ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಅವ್ರಿಗೂ ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಹದೇವ್ ಜುಪ್ರಿ ಪಟೇಲ್ ಇರ್ಬೋದು, ಬಟ್ ಮಹದೇವ್ ಜುಪ್ರಿ ಪಟೇಲ್ ಸರ್ ಇರ್ಬೋದು, ಹಾಗೆ ವಿಠಲ್ ಉಪೋಜಿ ಸರ್ ಇರ್ಬೋದು, ಹಾಗೆ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮನೀಷ ಪಟೇಲ್ ಮೇಡಮ್ ಇರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅದರ ಪ್ರತಿಫಲನ ಇವತ್ತು ನಾವು 300-350 ಪೇಷಂಟನ್ನು ನೋಡಿದ್ದೀವಿ. ಅದೇ ಒಂದು ಖುಷಿ ಆಗ್ತಾ ಇದೆ, ಸಕ್ಸಸ್ ಆಗಿದೆ ಅಂತ. ಸರ್, ನಿಮಗೆ ಯಾವ್ಯಾವ ರೀತಿ ಅನಾರೋಗ್ಯವು ಕಂಡು ಬಂದಿದೆ ಸರ್ ಈ ಗ್ರಾಮೀಣ ಭಾಗದಲ್ಲಿ? ಈ ಗ್ರಾಮೀಣ ಭಾಗದಲ್ಲಿ ಮೇನ್ ನಮಗೆ ಕಂಡು ಬಂದಿದ್ದಂದರೆ ಐರನ್ ಡೆಫಿಷಿಯನ್ಸಿ ಅಂತೀವಿ, ಅಂದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಬಂದಿದೆ, ಅದು ಒಂದು. ಎರಡನೇದು ಜಾಯಿಂಟ್ ಪೇನ್ ಅಂತೀವಿ. ಜಾಯಿಂಟ್ ಪೇನ್ ಅಂದರೆ ಕೀಲುಗಳಲ್ಲಿ ನೋವು, ಕೀಲುಗಳ ನೋವನ್ನು ಅತಿ ಚೆನ್ನಾಗಿ, ಅತಿ ಮುಖ್ಯವಾಗಿ ಕೀಲುಗಳ ನೋವನ್ನು ಹಳ್ಳಿ ಜನಕ್ಕೆ ಗೊತ್ತಿರಲ್ಲ, ಅದನ್ನು ನಾವು ಆರ್ಟಿಕ್ಯುಲೇಷನ್ ಪ್ರಕಾರ ಟ್ರೀಟ್ ಮಾಡಬೇಕಾಗತ್ತೆ. ಅದನ್ನು ಅವರಿಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀವಿ. ಮೆಜಾರಿಟಿಲಿ ನಮಗೆ ಅವೇ ಹೆಚ್ಚು ಜಾಸ್ತಿ ಸಿಕ್ಕಿದ್ದಾವೆ. ನೋಡೋಣ, ಮುಂದಿನ ಕಾಲದಲ್ಲಿ ನಮ್ಮ ಹಾಸ್ಪಿಟಲ್ನಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆದಷ್ಟು ಟ್ರೀಟ್ಮೆಂಟ್ ಕೊಡಬೇಕಂತ ನಮ್ಮದು ಆಸೆ. ಡಾಕ್ಟರ್ ಅಮೋಲ್ ನೋಡಿ, ಮೇಡಮ್ ಕುಮಾರಿ